ಅಲರ್ಜಿಯಿಂದ ತುಂಬ ಗಂಟಲಲ್ಲಿ ಕಿರಿಕಿರಿ ಆಗ್ತಾ ಇದೆಯಾ, ತುಂಬಾ ಇರಿಟೇಷನ್ ಇದ್ದರೆ ಗಂಟಲಲ್ಲಿ, ಹಾಗೆಯೇ ಒಣ ಕೆಮ್ಮು, ತುಂಬಾ ಕೆಮ್ಮು ಬರ್ತಾ ಇದ್ದರೆ ಈ ಸಿಂಪಲ್ ಮನೆಮದ್ದನ್ನು ಟ್ರೈ ಮಾಡಿ. ಹಸಿ ಶುಂಠಿಯನ್ನು ತೊಳೆದು ತೆಳ್ಳಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಒಂದು 4 ಕಳು ಕಲ್ಲುಪ್ಪನ್ನು ಹಾಕ್ಕೊಳ್ಬೇಕು. ಜಸ್ಟ್ 1 ಪೀಸ್ ಆಗುವಷ್ಟು ಶುಂಠಿಗೆ ಸ್ವಲ್ಪ ಕಲ್ಲುಪ್ಪನ್ನು ಹಾಕಿ ಇದನ್ನು ಅಗೆದು ಅದರ ರಸವನ್ನು ನುಂಗಬಹುದು. ಈ ಥರ ಮಾಡೋದ್ರಿಂದ ದಿನಕ್ಕೆ 1 ಅಥವಾ 2 ಸಾರಿ ಮಾಡೋದ್ರಿಂದ ಒಣಕೆಮ್ಮಿನ ಸಮಸ್ಯೆ ಕಡಿಮೆ ಆಗುತ್ತೆ. ಹಾಗೆಯೇ ಗಂಟಲು ಕಿರಿಕಿರಿ ಇದ್ದರೂ ಕೂಡ ಕಡಿಮೆ ಆಗುತ್ತೆ. ಈ ಟಿಪ್ಸ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಇದೇ ತರಹದ ವಿಡಿಯೋಗಳಿಗಾಗಿ ಚಾನಲ್ನ ಫಾಲೋ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು.